ಸಾಮಾನ್ಯವಾಗಿ ಆ ಒಂದು ದೊಡ್ಡ ಮೂಟೆ ಅಥವಾ ಒಂದು ಸಣ್ಣ ಮಾರುತಿ ಕಾರನ್ನ ನಮ್ಮ ಭುಜದ ಮೇಲೆ ಹೊತ್ರೆ ಏನಾಗ್ಬೋದು? ನಾವಲ್ಲೇ ಬಿದ್ಬಿಡ್ತೀವಿ ಅಲ್ವಾ? ಖಂಡಿತ ಬಿದ್ದ್ಬಿಡ್ತೀವಿ. ಆದ್ರೆ ಏನ್ ಗೊತ್ತಾ, ನಮ್ಮೆಲ್ಲರ ಭುಜದ ಮೇಲೆ ದಿನದ 24 ಗಂಟೆಯೂ ಆ ಒಂದು ಸಣ್ಣ ಕಾರಿನಷ್ಟು ಭಾರ ಇದೆ ಅನ್ನೋದು ನಮ್ಮ ಇಂದಿನ ಸೋರ್ಸಸ್ನ ಆಳವಾದ ಅಧ್ಯಯನದಲ್ಲಿರುವ ಒಂದು ಅಚ್ಚರಿಯ ವಿಷಯ. ಹೌದು. ಸೊ ಇವತ್ತಿನ ಈ ಡೀಪ್ ಡೈವ್ ಅಲ್ಲಿ ನಾವು ಭೂಮಿಯ ಸುತ್ತ ಇರುವ ಆ ಅಟ್ಮಾಸ್ಫಿಯರ್ ಮತ್ತೆ ಅಟ್ಮಾಸ್ಫಿಯರಿಕ್ ಪ್ರೆಷರ್ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಈ ಅದೃಶ್ಯ ಶಕ್ತಿ ಹೇಗೆ ಕೆಲಸ ಮಾಡುತ್ತೆ ಮತ್ತೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಇದು ಎಷ್ಟು ಇಂಪಾರ್ಟೆಂಟ್ ಅಂತ ಅರ್ಥ ಮಾಡ್ಕೊಳ್ಳೋದು ಇವತ್ತಿನ ಉದ್ದೇಶ. ಕರೆಕ್ಟ್. ಈಗ ನಮ್ಮ ತಲೆಯಿಂದ ಶುರುವಾಗಿ ಆಕಾಶದ ಕೊನೆಯವರೆಗೂ ಒಂದು ಉದ್ದವಾದ ಏರ್ ಕಾಲಮ್ ಅಂದ್ರೆ ಆ ಗಾಳಿಯ ಕಂಬ ಇದೆ ಅಂತ ಊಹಿಸ್ಕೊಳ್ಳೋಣ. ಸೊ ಈ ಗಾಳಿಗೂ ತೂಕ ಇರುತ್ತಾ? ಖಂಡಿತ ಇರುತ್ತೆ. ಸಮುದ್ರ ಮಟ್ಟದಲ್ಲಿ ಅಂದ್ರೆ ಆ ಸೀ ಲೆವೆಲಲ್ಲಿ ಈ ಗಾಳಿ ನಮ್ಮ ಮೇಲೆ ಸುಮಾರು 1,01,325 ಪ್ಯಾಸ್ಕಲ್ಸ್ ಅಥವಾ PA ನಷ್ಟು ಬಲದಿಂದ ಒತ್ತುತ್ತಾ ಇರುತ್ತೆ. ಓ ಮೈ ಗಾಡ್, ಅಷ್ಟು ದೊಡ್ಡ ನಂಬರ್? ಹೌದು. ಇದು ಸಿಂಪಲ್ ಆಗಿ ಅರ್ಥ ಆಗೋ ಹಾಗೆ ಹೇಳಬೇಕು ಅಂದ್ರೆ ನಮ್ಮ ಅಂಗೈ ಮೇಲೆ ಒಂದು ದೊಡ್ಡ ಆನೆ ನಿಂತ್ರೆ ಎಷ್ಟು ಭಾರ ಇರುತ್ತೋ ಅಷ್ಟು ಒತ್ತಡ. ಇದನ್ನೇ ನಾವು ಅಟ್ಮಾಸ್ಫಿರಿಕ್ ಪ್ರೆಷರ್ ಅಂತ ಕರೆಯೋದು. ಒಂದ್ ನಿಮಿಷ. ಅಷ್ಟು ದೊಡ್ಡ ಕಾರಿನಷ್ಟು ಅಥವಾ ಆನೆಯಷ್ಟು ಭಾರ ನಮ್ಮ ಮೇಲಿದ್ರೆ ನಾವ್ಯಾಕೆ ಚಪಾತಿ ತರಹ ಚಪಟ್ಟೆ ಆಗಿಲ್ಲ? ಆ ಗಾಳಿ ನಮ್ಮನ್ನ ಎಲ್ಲಾ ಕಡೆಯಿಂದ ಒತ್ತಾ ಇದ್ರೆ ನಾವು ಕುಗ್ಗಿ ಹೋಗ್ಬೇಕಿತ್ತಲ್ವಾ? ಅದೇ ನಾನು ಅಲ್ಲಿಗೆ ಬರ್ತಾ ಇದ್ದೆ. ನಾವ್ ಯಾಕೆ ಸೇಫ್ ಆಗಿದ್ದೀವಿ ಅಂದ್ರೆ ನಮ್ಮ ದೇಹದ ಒಳಗಡೆ ಇರುವ ರಕ್ತ ಮತ್ತೆ ನೀರು ಗಾಳಿ ಕೂಡ ಅಷ್ಟೇ ಜೋರಾಗಿ ಒಳಗಡೆ ತಳ್ತಾ ಇರುತ್ತೆ. ಓಹೋ, ಅಂದ್ರೆ ಬಾಡಿ ಒಳಗಿಂದ ಪುಷ್ ಮಾಡುತ್ತಾ? ಎಕ್ಸಾಕ್ಟ್ಲಿ. ಹೊರಗಿನ ಅಟ್ಮಾಸ್ಫಿಯರಿಕ್ ಪ್ರೆಷರ್ ಎಷ್ಟು ಜೋರಾಗಿ ನಮ್ಮನ್ನ ಒಳಗೆ ಒತ್ತುತ್ತದೋ ನಮ್ಮ ದೇಹದ ಒಳಗಿನ ಪ್ರೆಷರ್ ಕೂಡ ಅಷ್ಟೇ ಸಮಾನವಾಗಿ ಹೊರಗೆ ತಳ್ಳುತ್ತೆ. ಸೂಪರ್. ಅಂದ್ರೆ ಈಗ ಒಂದು ಬಲೂನ್ ಊದಿದಾಗ ಆ ಒಳಗಿನ ಗಾಳಿ ಬಲೂನನ್ನ ಹೊರಗೆ ತಳ್ಳುತ್ತೆ, ಮತ್ತೆ ಹೊರಗಿನ ಗಾಳಿ ಬಲೂನನ್ನ ಒಳಗೆ ಒತ್ತುತ್ತೆ. ಹೌದು. ಇವೆರಡು ಸಮಾನವಾಗಿರೋದ್ರಿಂದ ಬಲೂನ್ ರೌಂಡ್ ಆಗಿರುತ್ತೆ ಅಲ್ವಾ? ಆದ್ರೆ ಭೂಮಿಯ ಮೇಲೆ ಎಲ್ಲಾ ಕಡೆ ಈ ಗಾಳಿಯ ಒತ್ತಡ ಒಂದೇ ತರಹ ಇರುತ್ತಾ? ಇಲ್ಲ. ಸೂರ್ಯನ ಬಿಸಿಲಿಗೆ ಕೆಲವು ಕಡೆ ಗಾಳಿ ಬಿಸಿಯಾಗಿ ಹಗುರವಾಗಿ ಮೇಲಕ್ಕೆ ಹೋಗುತ್ತೆ. ಆಗ ಅಲ್ಲಿ ಆ ಗಾಳಿ ಕಡಿಮೆಯಾಗಿ ಲೋ ಪ್ರೆಷರ್ ರೀಜನ್ ಉಂಟಾಗುತ್ತೆ. ಓಕೆ. ಇನ್ನು ಕೆಲವು ಕಡೆ ಆ ತಣ್ಣನೆ ಗಾಳಿ ದಟ್ಟವಾಗಿರುತ್ತೆ. ಅದನ್ನ ನಾವು ಹೈ ಪ್ರೆಷರ್ ರೀಜನ್ ಅಂತೀವಿ. ಇದನ್ನೇ ಪ್ರೆಷರ್ ಡಿಫರೆನ್ಸ್ ಅಥವಾ ಪ್ರೆಷರ್ ಡಿಫರೆನ್ಸ್ ಅಂತ ಕರೆಯೋದು. ಓಕೆ, ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಾನು ಒಂದು ಎಕ್ಸಾಂಪಲ್ ಕೊಡ್ಲಾ? ನಮ್ಮ ಊರಿನಲ್ಲಿ ಒಂದು BMTC ಬಸ್ ಇದೆ ಅಂತ ಇಟ್ಕೊಳ್ಳಿ. ಹೇಳಿ. ಬಸ್ನ ಒಂದ್ ಕಡೆ ಸಿಕ್ಕಾಪಟ್ಟೆ ಜನ ತುಂಬಿದ್ದಾರೆ ಅಂತ ಅಂದ್ಕೊಳ್ಳಿ, ಅದು ಹೈ ಪ್ರೆಷರ್ ರೀಜನ್. ಇನ್ನೊಂದ್ ಕಡೆ ಸೀಟ್ ಖಾಲಿ ಇದೆ, ಅದು ಲೋ ಪ್ರೆಷರ್ ರೀಜನ್. ಸೊ ಜನ ಖಾಲಿ ಜಾಗ ನೋಡಿದ ತಕ್ಷಣ ಆ ಕಡೆ ಓಡ್ತಾರಲ್ವಾ? ವಾವ್, ಸೂಪರ್ ಎಕ್ಸಾಂಪಲ್. ಪ್ರಕೃತಿ ಕೂಡ ಇದೇ ರೀತಿ ಕೆಲಸ ಮಾಡುತ್ತೆ. ಅದು ಯಾವಾಗ್ಲೂ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ನೋಡುತ್ತೆ. ಹೌದಾ? ಹೌದು. ಹಾಗಾಗಿ ಆ ದಟ್ಟವಾಗಿರುವ ಹೈ ಪ್ರೆಷರ್ ರೀಜನ್ನಿಂದ ಗಾಳಿ ಯಾವಾಗ್ಲೂ ಖಾಲಿ ಇರುವ ಲೋ ಪ್ರೆಷರ್ ರೀಜನ್ ಕಡೆಗೆ ವೇಗವಾಗಿ ಓಡುತ್ತೆ. ಹೀಗೆ ವೇಗವಾಗಿ ಚಲಿಸುವ ಗಾಳಿಯನ್ನೇ ನಾವು ವಿಂಡ್ ಅಂತ ಕರೆಯೋದು. ಓ, ಸೊ ಗಾಳಿ ಬೀಸೋದು ಹೀಗೆ ಅನ್ಮಾತು. ಕರೆಕ್ಟ್. ಈ ಒತ್ತಡದ ವ್ಯತ್ಯಾಸ ಎಷ್ಟು ಹೆಚ್ಚಿರುತ್ತದೋ ಆ ವಿಂಡ್ ವೇಗ ಕೂಡ ಅಷ್ಟೇ ಜೋರಾಗಿರುತ್ತೆ. ಅಂದ್ರೆ ಈ ಪ್ರೆಷರ್ ಡಿಫ್ರೆನ್ಸು ಕೇವಲ ಆ ದೊಡ್ಡ ಬಿರುಗಾಳಿಯಲ್ಲಿ ಮಾತ್ರ ಅಲ್ಲ, ನಮ್ಮ ಮನೆಯಲ್ಲೂ ದಿನ ನೋಡ್ಲು ಸಿಗುತ್ತೆ ಅಲ್ವಾ? ನಾವು ಬೇಸಿಗೆಯಲ್ಲಿ ಮ್ಯಾಂಗೋ ಜ್ಯೂಸ್ ಕುಡಿಯುವಾಗ ಬಳಸುವ ಸ್ಟ್ರಾ ಹೇಗೆ ಕೆಲಸ ಮಾಡುತ್ತೆ? ಅದು ಕೂಡ ಇದೇ ಕಾನ್ಸೆಪ್ಟ್. ಜ್ಯೂಸ್ ಗ್ಲಾಸಿಂದ ಮೇಲಕ್ಕೆ ಹೇಗೆ ಬರುತ್ತೆ? ನಾವು ಆ ಸ್ಟ್ರಾ ಮೂಲಕ ಗಾಳಿಯನ್ನ ಎಳೆದಾಗ ಆ ಸ್ಟ್ರಾ ಒಳಗಿದ್ದ ಗಾಳಿ ಖಾಲಿಯಾಗಿ ಅಲ್ಲಿ ಲೋ ಪ್ರೆಷರ್ ಉಂಟಾಗುತ್ತೆ. ಓಕೆ. ಆಗ ಆ ಹೊರಗಡೆ ಇರುವ ಹೈ ಪ್ರೆಷರ್ ರೀಜನ್ನ ಗಾಳಿ ಜ್ಯೂಸನ್ನ ಕೆಳಗೆ ಒತ್ತುತ್ತೆ. ಆ ಒತ್ತಡಕ್ಕೆ ಜ್ಯೂಸ್ ಬೇರೆ ದಾರಿ ಇಲ್ಲದೆ ಸ್ಟ್ರಾ ಮೂಲಕ ನಮ್ಮ ಬಾಯಿಗೆ ಬರುತ್ತೆ. ವಾವ್! ಅಂದ್ರೆ ನಾವು ಜ್ಯೂಸ್ ಎಳಿತಿಲ್ಲ, ಆ ಅಟ್ಮಾಸ್ಫಿಯರಿಕ್ ಪ್ರೆಷರ್ ಜ್ಯೂಸನ್ನ ನಮ್ಮ ಬಾಯಿಗೆ ತಳಿತಿದೆ. ಹೌದು, ಎಕ್ಸಾಕ್ಟ್ಲಿ. ಆಮೇಲೆ ನಾವು ಆಟವಾಡಲು ಕಿಟಕಿಗೆ ಅಥವಾ ಗೋಡೆಗೆ ಅಂಟಿಸುವ ಸಕ್ಷನ್ ಕಪ್ಸ್ ಕೂಡ ಇದೇ ತರ ಕೆಲಸ ಮಾಡುತ್ತಾ? ಅಂಟ್ಕೊಳ್ಳುವಂತೆ ಮಾಡುತ್ತೆ. ವಾವ್, ಇಂಟ್ರೆಸ್ಟಿಂಗ್. ಇನ್ನೊಂದು ಆಸಕ್ತಿದಾಯಕ ವಿಷಯ ಅಂದ್ರೆ ನಾವು ನಂದಿ ಬೆಟ್ಟ ಅಥವಾ ಯಾವುದಾದ್ರೂ ದೊಡ್ಡ ಬೆಟ್ಟದ ಮೇಲೆ ಹೋದಾಗ ಕಿವಿಯಲ್ಲಿ ಪಾಪ್ ಅನ್ನೋ ಸೌಂಡ್ ಬರುತ್ತಲ್ಲ? ಹೌದು. ಕಿವಿ ಸ್ವಲ್ಪ ಬ್ಲಾಕ್ ಆದ ಹಾಗೆ ಆಗಿ ಪಾಪ್ ಆಗುತ್ತೆ. ಅದಕ್ಕೂ ಇದೇ ಕಾರಣನಾ? ಖಂಡಿತ. ಬೆಟ್ಟದ ಮೇಲೆ ಹೋದಂತೆ ಗಾಳಿ ತಿಳುವಾಗುತ್ತೆ. ಅಂದ್ರೆ ಅಲ್ಲಿ ಲೋ ಪ್ರೆಷರ್ ಇರುತ್ತೆ. ಆದ್ರೆ ನಮ್ಮ ತಲೆಯ ಒಳಗೆ ಹಳೆಯ ಹೈ ಪ್ರೆಷರ್ ಇರುತ್ತೆ. ಈ ಎರಡು ಕಡೆ ಒತ್ತಡ ಬ್ಯಾಲೆನ್ಸ್ ಆಗಲು ನಮ್ಮ ಕಿವಿ ಹಾಗೆ ಪಾಪ್ ಆಗುತ್ತೆ.
ವಾವ್! ಅಂದ್ರೆ ಈ ಅಟ್ಮಾಸ್ಫಿಯರಿಕ್ ಪ್ರೆಷರ್ ಇರೋದಕ್ಕೆ ನಾವು ಉಸಿರಾಡ್ತಾ ಇದೀವಿ, ಆ ಸ್ಟ್ರಾಯಿಂದ ಜ್ಯೂಸ್ ಕುಡಿತಾ ಇದೀವಿ, ಮತ್ತೆ ಭೂಮಿಯ ಮೇಲೆ ಹವಾಮಾನ ಕೂಡ ಬದಲಾಗ್ತಾ ಇದೆ. ಎಲ್ಲದಕ್ಕೂ ಈ ಗಾಳಿಯ ಕಂಬವೇ ಕಾರಣ ಅಲ್ವಾ? ಹೌದು. ಈ ಸಣ್ಣ ವಿಷಯದಿಂದ ಎಷ್ಟೊಂದು ದೊಡ್ಡ ವಿಜ್ಞಾನ ಅಡಗಿದೆ ನೋಡು. ಹಾ, ಮಳೆ ಅಥವಾ ಬಿರುಗಾಳಿ ಬರುವ ಮುನ್ನ ವಾತಾವರಣದಲ್ಲಿ ಲೋ ಪ್ರೆಷರ್ ಇದೆ ಅಂತ ಹವಾಮಾನ ಇಲಾಖೆಯವರು ಹೇಳೋದನ್ನ ನಾವು ದಿನ ಟಿವಿಯಲ್ಲಿ ಕೇಳಿರ್ತೇವೆ. ಖಂಡಿತ ಕೇಳ್ತೀವಿ. ಆದ್ರೆ ಇಲ್ಲಿ ಒಂದು ಕುತೂಹಲದ ವಿಷಯ ಹೇಳಿ ಈ ಡೀಪ್ ಡೈವ್ ಅನ್ನು ಮುಗಿಸೋಣ. ಬಿರುಗಾಳಿ ಶುರುವಾಗುವ ಮುನ್ನ ಆ ನಮ್ಮ ಮನೆಯ ಸುತ್ತಲಿನ ಗಾಳಿಯ ಒತ್ತಡದಲ್ಲಿ ಆಗುವ ಸಣ್ಣ ಬದಲಾವಣೆಗಳನ್ನ ಕೆಲವು ಪ್ರಾಣಿಗಳು ಮತ್ತೆ ಪಕ್ಷಿಗಳು ಮೊದಲೇ ಫೀಲ್ ಮಾಡ್ತವಂತೆ. ಓಹ್ ಹೌದಾ? ಹೌದು. ಅಂದ್ರೆ ಅವುಗಳ ದೇಹವೇ ಒಂದು ನ್ಯಾಚುರಲ್ ವಾತಾವರಣದ ಮೀಟರ್ ತರಹ ಕೆಲಸ ಮಾಡತ್ತೆ. ಮುಂದಿನ ಸಾರಿ ಮಳೆ ಬರುವಾಗ ನಮ್ಮ ಸುತ್ತಮುತ್ತಲಿನ ಪ್ರಾಣಿಗಳು ಹೇಗೆ ಆಡುತ್ತಿವೆ ಅಂತ ಗಮನಿಸೋಣ, ಮತ್ತೆ ಆ ಸಣ್ಣ ಕಾರಿನಷ್ಟು ಭಾರ ಯಾವಾಗ್ಲೂ ನಮ್ ಜೊತೆಯಲ್ಲೇ ಇರುತ್ತೆ ಅಂತ ನೆನಪಿಸ್ಕೊಳ್ಳೋಣ.